ಭಗವಂತನು ಕೊಟ್ಟಂತಹ ಜೀವನವನ್ನು ನಾವು ಬಿಟ್ಟು ಬದುಕನ್ನು ತ್ಯಜಿಸಿ ಹೋಗುವಾಗ ಒಂದು ಸಮಾಜ ನಮ್ಮನ್ನು ಸ್ಮರಣೆ ಮಾಡತಕ್ಕಂತ ಕಾರ್ಯಗಳನ್ನು ಮಾಡಿ ಹೆಸರನ್ನು ಮಾಡಬೇಕು ಅಂತಾಗ್ತದೆ. ಅದೆಲ್ಲ ಅದು ನಮ್ಮೆಲ್ಲರ ಒಂದು ಜವಾಬ್ದಾರಿ ಕೂಡ ಇವತ್ತು ಆಗಿದೆ. ಈ ಒಂದು ಅನೇಕ ವಿಶ್ಲೇಷಣೆ ಮಾಡಬೇಕಾದ್ರೆ ನಮ್ಮ ಸದಾಶಿವ ಹೇಳಿದ್ರು ಮಾತಾಡ್ತಾ ಎಷ್ಟು ಸಾಮಾಜಿಕ ಆದರೆ ಬದಲಾದಂತಹ ಒಂದು ಪರಿಸ್ಥಿತಿಯಲ್ಲಿ ಈ ಒಂದು 8 ದಿನಗಳ ಕಾಲ ತಮ್ಮೆಲ್ಲರೂ ಕೂಡ ಈ ಒಂದು ಶಿಬಿರದಲ್ಲಿ ಭಾಗವಹಿಸಿ ಶಿಬಿರಾರ್ಥಿಗಳಾಗಿ ಜೀವನದಲ್ಲಿ ಬದಲಾವಣೆ ಕಂಡು ಒಂದು ನವ ಜೀವನದತ್ತ ತಮ್ಮೆಲ್ಲರೂ ಕೂಡ ತಾಪುಗಾಲ ತಮ್ಮೆಲ್ಲರೂ ಕೂಡ ಒಂದು ಸಂಕಲ್ಪವನ್ನು ಮಾಡಿ ಧರ್ಮಸ್ಥಳ ಮಧುರಾಧಿ ಸ್ವಾಮಿಗಳ ಒಂದು ಕೃಪಾಶೀರ್ವಾದದಿಂದ ಒಂದು ಒಳ್ಳೆಯ ಜೀವನಗಳು ಮೌಲ್ಯಾಧಾರಿತ ಜೀವನವನ್ನು ನಡೆಸಲು ತಮ್ಮೆಲ್ಲರೂ ಕೂಡ ಸದೃಢರಾಗಿ ಇವತ್ತೆಲ್ಲರೂ ಕೂಡ ತಮ್ಮೆಲ್ಲರೂ ಕೂಡ ಆಸೀನರಾಗಿರ್ತೀರಿ. ಇವತ್ತು ಕುಡಿತದಿಂದ ಕೇವಲ ಒಂದು ಆರೋಗ್ಯದ ಹಾನಿ ಜೊತೆಯಲ್ಲಿ ಆರ್ಥಿಕ ಹಾನಿ ಸಾಮಾಜಿಕ ಹಾನಿ ತಮ್ಮ ಜೊತೆಯಲ್ಲಿ ತಮ್ಮ ಕುಟುಂಬಕ್ಕೆ ಒಂದೇ ಹಾನಿ ಆಗೋದಿಲ್ಲ, ಸಮಾಜಕ್ಕೂ ಕೂಡ ಹಾನಿ ಆಗುತ್ತೆ, ಅದು ದೇಶಕ್ಕೂ ಕೂಡ ಹಾನಿ ಆಗುತ್ತೆ. ಯಾಕಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಒಂದು ಬೆಳವಣಿಗೆ ಆಗಲಿಕ್ಕೆ ಪುನಶ್ಚೇತನ ಆಗಲಿಕ್ಕೆ ಇದ್ದಕ್ಕಂಥದ್ದು ಒಂದೇ ಒಂದು ಅಂಗಾಂಗ, ಅದು ನಮ್ಮ ಲಿವರ್. ನಾನು ವೈದ್ಯನಾಗಿ ಹೇಳ್ತಾ ಇದ್ದೇನೆ. ಆದರೆ ಒಂದು ಹಂತದವರೆಗೂ ಪುನಶ್ಚೇತನ ಆಗುತ್ತೆ ಲಿವರ್, ಅಂದ್ರೆ ರೀಜನರೇಷನ್ ಅಂತ. ಎಷ್ಟೇ ಒಂದು ಅದು ಡ್ಯಾಮೇಜ್ ಆಗಿದ್ರು ಕೂಡ ಒಂದು ಹಂತದವರೆಗೂ ಕೂಡ ಅದು ಮತ್ತೆ ಪುನಶ್ಚೇತನ ಆಗಿ ಮತ್ತೆ ತಮ್ಮ ಒಂದು ದೇಹದ ಒಂದು ಚಟುವಟಿಕೆಗಳಲ್ಲಿ ಏನೋ ಒಂದು ಅನೇಕ ಕೆಲಸಗಳು ಇವತ್ತು ಲಿವರ್ ಇರುತ್ತೆ. ಪ್ರೋಟೀನ್ ಸಂಶ್ಲೇಷಣೆ ಒಂದು ಕೊಡುಗೆಯನ್ನು ಕೊಟ್ಟಿದೆ ಅನ್ನೋದ್ರ ಬಗ್ಗೆ ಬಹಳ ಒಂದು ಸವಿವರವಾಗಿ ನಾವೆಲ್ಲರೂ ಕೂಡ ತಿಳಿಸ್ಕೊಬೇಕು. ಈ ಒಂದು ಸಮಾಜದ ಸುಧಾರಣೆ ಸಮಾಜದ ಒಂದು ಅಭಿವೃದ್ಧಿ ಕಾರ್ಯಗಳು ಕೇವಲ ಸರ್ಕಾರದ ಜವಾಬ್ದಾರಿ ಆಗಿರುತ್ತೆ.